ಬಿಸಿಲಿನಲ್ಲಿ ನೆತ್ತಿಯ ಮೇಲೆ ಬುತ್ತಿ ಗಂಟನಿಟ್ಟುಕೊಂಡು ಕಲ್ಲು ಮುಳ್ಳುಗಳನ್ನು ತುಳಿಯುತ್ತಾ ತೋಟಕ್ಕೆ ಹೊರಟ ನಿನ್ನ ಕಂಡು ನನಗೆಷ್ಟು ಸಂಕಟವಾಗುತ್ತಿದೆ. ಶ್ರೀಮಂತನೊಬ್ಬನ ಪತ್ನಿಯಾಗಿ ಈ ಸುಖದ ಸುಪ್ಪತ್ತಿಗೆ ಆನಂದ ಪಡಬೇಕಾದ ನಿನಗೆ ಇಂಥ ಕಷ್ಟ. ಏನು ಮಾಡುದು ಸೌಕಾರರೇ? ಆ ದೇವರ ನಿರ್ಣಯಕ್ಕೆ ನಾವು ತಲೆಬಾಗಲೇಬೇಕಲ್ಲ. ಏನ್ ಮಾಡೋದು? ಮನದಲ್ಲಿ ನೂರಾರು ಚಿಂತೆಗಳು. ಮನೆಯಲ್ಲಿ ಕೂತು ತುಂಬಾನೇ ಬೇಸರವಾಗ್ತಾ ಇತ್ತು. ಅದು ಅಲ್ಲದೆ ಮನೆಯಲ್ಲಿ ಕಣ್ಣೀರು ಇಡುತ್ತಾ ಹೋದ್ರೆ ಎಲ್ಲಿ ನಾಳೆ ನಾನು ಹುಚ್ಚಿಯಾಗಿ ಅಡ್ಡಾಡ್ತೇನೆ ಎಂಬ ಭಾಸದಿಂದ ತೋಟಕ್ಕೆ ಮನಶಾಂತಿಗೋಸ್ಕರ ಸುತ್ತಾಡಲು ಬಂದೆ ಶ್ರೀಮಂತ. ನೀನೆಲ್ಲಿಗೆ ಹೋದರೂ ನಿನ್ನ ಮನಸ್ಸಿನಲ್ಲಿ ಹತ್ತಿ ಉರಿಯುತ್ತಿರುವ ಬೆಂಕಿ ಆರಲಾರದು. ನಿನಗೆಂದಿಗೂ ಸುಖ ಸಿಗಲಾರದು. ಬುದ್ಧಿವಂತಳಾದ ನೀನು ಈ ಮದುವೆಗೆ ಒಪ್ಪಿಕೊಂಡು ನಿನ್ನ ಜೀವನವನ್ನೇ ಹಾಳು ಮಾಡಿಕೊಂಡೆ. ಏನ್ ಮಾಡ್ಲಿ? ನಾನು ಮೆಚ್ಚಿದ ವರನನ್ನ ಹುಡುಕಿ ಮದುವೆ ಮಾಡು ಅಂತ ನನ್ನ ತಂದೆಯವರಿಗೆ ನಾನು ಹೇಳಿದ್ರೆ ಅದು ಅವರಿಂದ ಸಾಧ್ಯವಾಗಲಿಲ್ಲ. ಮನೆ ಅಳಿಯನಿಗೆ ಕೊಟ್ಟು ಮದುವೆ ಮಾಡಲು ಮುಂದಾದಾಗ ನಮ್ಮ ತಂದೆಯ ಮಾತನ್ನ ತಿರಸ್ಕರಿಸಲು ನನ್ನಿಂದ ಸಾಧ್ಯವಾಗಲಿಲ್ಲ. ಒತ್ತಾಯದಿಂದ ನಾನು ಆತನೊಂದಿಗೆ ಮದುವೆ ಆಗೋ ಪ್ರಸಂಗ ಬಂತು. ಏನು ಮಾಡೋದು? ಒಂದು ವೇಳೆ ಈ ಮದುವೆ ಆಗದೆ ಹೋದ್ರೆ ನನ್ನ ತಂದೆಯವರು ವಿಷ ಕುಡಿದು ಸತ್ತು ಹೋಗ್ತೀನಂತ ನನಗೆ ವಿನಾಕಾರಣ ಮನಸ್ಸಿಲ್ಲದೆ ಒಪ್ಪಿಕೊಂಡೇ ಮದುವೆ ಆಗಲು. ಆದರೆ ಆತನೊಂದಿಗೆ ಬಾಳು ಮಾಡುವ ಸಾಹಸ ನನ್ನಲ್ಲಿಲ್ಲ. ಅದು ಅಲ್ಲದೆ ಮನಸ್ಸಿಲ್ಲದ ಆತನಿಗೆ ಈ ನನ್ನ ದೇಹವನ್ನು ಅರ್ಪಿಸಲು ನನ್ನಿಂದ ಆಗ್ತಾ ಇಲ್ಲ. ಅದಕ್ಕೋಸ್ಕರವಾಗಿ ಸಂದರ್ಭ ನೋಡಿಕೊಂಡು ಸಾಯಬೇಕೆಂದು ನಿರ್ಧಾರ ಮಾಡಿದೆ. ರೂಪ, ಸತ್ತರೆ ಮತ್ತೆ ಹುಟ್ಟಿ ಬರಲು ಹುಲ್ಲು ಬೀಜವಿದಲ್ಲ. ಬೇನೂರಸಿಲ ಬಾಲಿಕೆಯನ್ನೇ ನಾಚಿಸುವಂತ ಈ ನಿನ್ನ ದೇಹದ ಸಿರಿಗೆ, ಅಪ್ಸರೆಯನ್ನೇ ಮೀರಿಸುವಂತ ಈ ನಿನ್ನ ಮುಖದ ಸೌಂದರ್ಯದ ಸೊಬಗಿಗೆ ಮಾರು ಹೋಗಿ ಮದುವೆಯಾಗುತ್ತಿದ್ದರು ನನ್ನಂತ ಶ್ರೀಮಂತರು. ನಿಮ್ಮಪ್ಪ ಮಾಡಿದ ತಪ್ಪಿಗೆ ಕಾಡು ಮಲ್ಲಿಗೆಯಂತೆ ನಿನ್ನ ಜೀವನ ವ್ಯರ್ಥವಾಗಿ ಹೋಗಿದೆ. ಏನು ಮಾಡೋದು? ಇದನ್ನು ಸಹಿಸಿಕೊಂಡು ನಾನು ಹೇಗೆ ಇರಲಿ? ಇನ್ನು ಮುಂದೆ ಹೇಗೆ ತಾನೇ ಬಾಳಲಿ? ಒಟ್ಟಾರೆ ದಿನನಿತ್ಯ ಕಣ್ಣೀರು ಹಾಕಬೇಕಾಗಿದೆ ಈ ನನ್ನ ಹಾಳ. ಬಿರುಗಾಳಿಯೊಂದು ಬೋರ್ಗೆರೆದು ನನ್ನೆದೆಯನ್ನ ಒಂದೇ ಸಮನೆ ಅಲೆಗಳಂತೆ ಸಿಡಿಲಪ್ಪಳಿಸ್ತಾ ಇದ್ದೆ. ಅದಕ್ಕೋಸ್ಕರವಾಗಿ ಮನಶಾಂತಿ ಸಿಗದೆ ಎಲ್ಲಿ ಹೋಗಲಿ ಅಂತ ದಿಕ್ಕು ತೋಚದೆ ಒತ್ತಾಡುತ್ತಿದೆ ಅದಕ್ಕೋಸ್ಕರವಾಗಿ ಮುಂದೇನಾಗುವುದು ಅಂತ ದಾರಿ ಕಾಯ್ತಾ ಇದ್ದೇನೆ ಶ್ರೀಮಂತ್ರೆ. ರೂಪ, ಆದುದಕ್ಕೆ ಅತ್ತರೆ ಉಪಯೋಗವಿಲ್ಲ. ಸತ್ತರೂ ನಿನಗೆ ಸುಖ ಸಿಗುವುದಿಲ್ಲ. ಸುಖದ ಬದುಕು ನಿನಗೆ ಬೇಕಾಗಿದ್ದರೆ ನಿತ್ಯ ಹೂವಿನ ಹಾಸಿಗೆ ಮೇಲೆ ಮನ ತಣಿಸುವ ನಲ್ಲನೊಂದಿಗೆ ನಲಿಯಬೇಕಾಗಿದ್ದರೆ ಬೇಕಾದಷ್ಟು ಬಂಗಾರ ಬೆಲೆ ಬಾಳುವಂತ ರೇಷ್ಮೆಯ ಸೀರೆಯನ್ನು ಉಟ್ಟು ಶೃಂಗಾರದಿಂದ ಮಹಾರಾಣಿಯಂತೆ ಮೆರೆಯಬೇಕಾಗಿದ್ದರೆ ನನ್ನ ಮಾತಿಗೊಪ್ಪಿಕೊಂಡು ನಿನ್ನ ಜನ್ಮ ಸಾರ್ಥಕ ಮಾಡಿಕೊ. ನನ್ನ ಬಯಕೆಗಳು ಒಂದುಗೂಡುವಂತಿದ್ದರೆ ಆ ಮಹಾರಾಜನ ಮಡದಿಯಾದ ಮಹಾರಾಣಿಗೆ ಸಿಗುವಂತ ಸ್ಥಾನಮಾನ ನಿಮ್ಮಿಂದ ನಮಗೆ ದೊರೆಯುವಂತಿದ್ದರೆ ನಿಮ್ಮ ಮಾತಿಗೆ ನಾನೆಂದಿಗೂ ಮೀರಲಾರೆ. ಆದರೆ ನಿಮ್ಮ ವಿಚಾರವೇನು ಅಂತ ಸ್ವಲ್ಪ ಬಿಡಿಸಿ ಹೇಳಿದ್ರೆ. ರೂಪ, ತಾಳಿ ಕಟ್ಟಿದ ಗಂಡನಿಗೆ ಹೆಸರಿಗೆ ಮಾತ್ರ ಹೆಂಡತಿಯಾಗು. ಅಂತರಂಗದಲ್ಲಿ ನನ್ನ ಆಪ್ತ ಗೆಳತಿಯಾಗು. ಕತ್ತಲೆ ತುಂಬಿದ ನಿನ್ನ ಬಾಳಿನಲ್ಲಿ ಹುಣ್ಣಿಮೆಯ ಚಂದ್ರಮನಾಗಿ ತಂಪಾದ ಬೆಳಕನ್ನು ನೀಡುವೆ. ನನ್ನ ಮನೆಯ ಒಡತಿಯಂತೆ ನಿನ್ನ ಕಾಣುವೆ. ನೀ ಬಯಸಿದಷ್ಟು ದನ ಕನಕಗಳನ್ನು ನೀಡಿ ಬತ್ತಿದ ನಿನ್ನ ಹೃದಯದಲ್ಲಿ ಸಂತೋಷದ ಅಲೆ ಉಕ್ಕಿಸುವೆ. ನೀ ಕಾಣದಂತ ಸುಖವನ್ನು ನನ್ನಿಂದ ಪಡೆದು ಧನ್ಯಳಾಗು. ಅಂದ್ರೆ ಹುಚ್ಚು ಆಸೆಗಳಿಗೆ ಬೆನ್ನು ಹತ್ತಿ ಈ ನನ್ನ ಶೀಲವನ್ನ ನಿಮಗೆ ಅರ್ಪಿಸಿ ಮುಂದೆ ಸೂಳೆಯಾಗಿ ಬದುಕಲೇ ಈ ಸಮಾಜದಲ್ಲಿ.
ಮದುವೆಯಾದ ತಪ್ಪಿಗೆ ಅವನೊಂದಿಗೆ ಆದರೂ ಜೀವಿಸು. ಅದಕ್ಕೊಪ್ಪದಿದ್ದರೆ ನನ್ನನ್ನು ಪ್ರೀತಿಸು. ನನ್ನ ಮೇಲೆ ನಿನಗೆ ವಿಶ್ವಾಸವಿದ್ದರೆ ಮೊದಲು ನಿನ್ನ ಗಂಡನ ಮನವೊಲಿಸಿಕೊಂಡು ಮನೆಯಿಂದ ಹೊರಗೆ ಬಾ. ನನ್ನ ತೋಟದ ಮನೆಯಲ್ಲೇ ನಿನಗೆ ವಾಸಸ್ಥಾನ, ನಿನ್ನ ಗಂಡನಿಗೆ ಮೇಲ್ವಿಚಾರಕನ ಸ್ಥಾನ. ಬೇಕಾದಷ್ಟು ಉಂಡು ಸಂತೋಷದಿಂದಿರು. ಅಂತರಂಗದಲ್ಲಿ ನಮ್ಮ ಪ್ರಣಯದಾಟ ಆರಂಭವಾಗಲಿ. ಅವನಿಗೆ ಗೊತ್ತಾಗಿ ಪ್ರತಿಭಟಿಸಿದರೆ ಅವನು ಕಟ್ಟಿದ ತಾಳಿಯನ್ನು ಕಿತ್ತೆಗೆದು ಅಂದೇ ಮರು ಮದುವೆ ಮಾಡಿಕೊಂಡು ನನ್ನ ಮನೆಯ ಒಡತಿಯನ್ನಾಗಿ ಮಾಡಿಕೊಳ್ಳುವೆ. ನಿತ್ಯ ಹಾಲು ತುಪ್ಪ ಸವಿಯುತ್ತಾ ಆನಂದದಿಂದ ಬದುಕೋಣ. ನಿಮ್ಮ ಮಾತಿನಂತೆ ನಾನು ನಡೆದುಕೊಂಡ್ರೆ ಮಾಡಿಕೊಂಡ ಗಂಡನಿಗೆ ದ್ರೋಹ ಮಾಡಿದ ಹೆಣ್ಣು ಇವಳೊಬ್ಬಳು ಕಾಲು ಜಾರಿದ ಹೆಣ್ಣು ಅಂತ ಈ ಸಮಾಜದ ಜನರಿಗೆ ನಿಂದನೆಗೆ ನಾನು ಒಳಗಾಗಬೇಕಾಗುತ್ತೆ. ಮುಂದೆ ಆಡಿಕೊಳ್ಳುವರ ಬಾಯಿಗೆ ಆಹಾರವಾಗಬೇಕಾಗುತ್ತೆ. ಸೀತಾ ದ್ರೌಪದಿಯನ್ನು ಆಡಿಕೊಂಡ ಈ ನಮ್ಮ ಜನರು ನಿನ್ನನ್ನು ಬಿಡುವರೆ ಹುಚ್ಚಿ. ಎಷ್ಟೊಂದು ಹೆಣ್ಣು ಗಂಡನಿಲ್ಲದ ಸಮಯದಲ್ಲಿ ಪರ ಪುರುಷನೊಂದಿಗೆ ಚಕ್ಕಂದವಾಡಿ ಗಂಡನೆದರು ಹರತಿಯಂತೆ ನಟನೆ ಮಾಡಿ ಬದುಕುತ್ತಿಲ್ಲವೇ ಈ ಹಾಳಾದ ಸಮಾಜದಲ್ಲಿ? ಕಾಮ ತೃಪ್ತಿಗಾಗಿ, ಹಣದಾಶೆಗಾಗಿ ಶ್ರೀಮಂತನೊಬ್ಬನನ್ನು ಹುಡುಕಿ ಸರಗು ಹಾಸಿ ದುಡ್ಡು ಗಳಿಸಿಕೊಂಡು ಗೌರವಾಸ್ತ ಹೆಣ್ಣಿನಂತೆ ಬದುಕುವ ಸತಿ ಸೂಳರಿಷ್ಟಿಲ್ಲ ಈ ಸಮಾಜದಲ್ಲಿ. ಗಂಡನಿಂದ ಸುಖ ಸಿಗದೆ ಹೋದಾಗ ಮನೆಯಲ್ಲೇ ಮಗನಂತಿರುವ ಮೈದುನನ್ನು ಅಪ್ಪಿಕೊಂಡು ಕಾಮದಾಸೆ ತೀರಿಸಿಕೊಳ್ಳುತ್ತಿರುವ ಸತಿ ಸೂಳರಿಷ್ಟಿಲ್ಲ ಈ ಹಾಳಾದ ಸಮಾಜದಲ್ಲಿ. ನೀನು ಅವರಂತೆ ಬದುಕಬೇಡ. ನಿನ್ನ ಕೊರಳಿಗೆ ತಾಳಿ ಕಟ್ಟಿ ನನ್ನ ಮಡದಿಯನ್ನಾಗಿ ಮಾಡಿಸಿಕೊಂಡು ಎಲ್ಲ ಜನರೆದುರಿಗೆ ನಿನಗೆ ಗೌರವ ಸ್ಥಾನ ನೀಡುವೆ. ಇಂಥ ಸಮಯ ಕಳೆದುಕೊಂಡರೆ ಕಣ್ಣೀರು ಸುರಿಸುತ್ತಾ ಜೀವನವೆಲ್ಲ ಅಳುತ್ತಾ ನರಳುವೆ. ಯೋಚಿಸು. ನನ್ನ ಆಸೆಯಂತೆ ಶ್ರೀಮಂತರ ಕೈ ಹಿಡಿಬೇಕಂತ ನಾನು ಎಂದೂ ಅಂದುಕೊಂಡಿದ್ದೆ. ಕೊನೆಗೆ ಇಂದು ಆ ಪ್ರಸಂಗ ಬಂದೊದಗಿದೆ ನನ್ನ ಬಾಳಲ್ಲಿ. ಈ ಸಾಹುಕಾರ ಹೇಳಿದ ಮಾತನ್ನ ಕೇಳಿ ನನ್ನ ಜೀವನದಲ್ಲಿ ನಾನು ಸಂತೋಷದಿಂದ ಬಾಳು ಸಾಗಿಸುವೆ. ನೋಡಿ ಸಾಹುಕಾರೇ, ನಿಮ್ಮ ಮಾತಿನಂತೆ ನಾನು ನಡೆದುಕೊಳ್ತೀನಿ. ಆದರೆ ಕೊಟ್ಟ ಮಾತಿನಂತೆ ನಿಮ್ಮ ಆಸ್ತಿ ಅಂತಸ್ತಿಗೆಲ್ಲ ನನ್ನನ್ನೇ ಒಡತಿಯನ್ನಾಗಿ ಮಾಡಬೇಕು. ಅಷ್ಟೇ ಯಾಕೆ, ಮಾಡಿಕೊಂಡ ಗಂಡನಿಗೆ ನಮ್ಮಿಬ್ಬರ ವಿಚಾರ ಗೊತ್ತಾದ ಮೇಲೆ ಅವನು ನನ್ನನ್ನ ಮನೆ ಬಿಟ್ಟು ಹೊರಗೆ ಹಾಕ್ತಾನೆ. ಆಗ ನಾನು ನಡು ನೀರಿನಲ್ಲಿ ಕೈ ಬಿಟ್ಟ ಹೆಣ್ಣಾಗಬೇಕಾಗುತ್ತೆ. ಮುಂದೆ ನನ್ನ ಜೀವನಕ್ಕೆ ಆಸರೆ ಯಾರಾಗ್ತಾರೆ? ಅದಕ್ಕೋಸ್ಕರವಾಗಿ ಅಂತ ಪ್ರಸಂಗ ಬಂದಾಗ ಖಂಡಿತವಾಗ್ಲೂ ನೀವು ನನ್ನ ಕೊರಳಿಗೆ ತಾಳಿ ಕಟ್ಟಿ ನನ್ನನ್ನ ನಿಮ್ಮ ಹೆಂಡತಿಯನ್ನಾಗಿ ಸ್ವೀಕರಿಸಿರಿ ಅಂತ ಮಾತು ಕೊಟ್ಟಾಗ ಮಾತ್ರ ನಿಮ್ಮ ಮಾತಿನಂತೆ ನಡೆದುಕೊಳ್ತೀನಿ. ದೇವರ ಸಾಕ್ಷಿಯಾಗಿ, ಭೂಮಿ ತಾಯಿಯ ಸಾಕ್ಷಿಯಾಗಿ, ಉದಯಿಸುವ ರವಿಯ ಮೇಲೆ ಪ್ರಮಾಣ ಮಾಡಿ ಹೇಳುತ್ತೇನೆ. ನೀನೊಪ್ಪಿದರೆ ಹಿಂದೆ ನಿನ್ನ ಕೊರಳಿಗೆ ತಾಳಿಯನ್ನು ಕಟ್ಟಿ ನನ್ನ ಮಡದಿಯನ್ನಾಗಿ ಮಾಡಿಕೊಳ್ಳುತ್ತೇನೆ ಹೊರತು ನಿನ್ನನೆಂದು ಕೈ ಬಿಡುವುದಿಲ್ಲ. ಈಗಲಾದರೂ ನನ್ನ ಮೇಲೆ ನಂಬಿಕೆ ಬಂತ? ನಂಬಿಕೆ ಬಂತು ಸಾಹುಕಾರರೇ, ನಂಬಿಕೆ ಬಂತು. ಒಟ್ಟಾರೆ ನಾ ಬಯಸಿದ ಬದುಕು ನನಗಿಂದು ಸಿಕ್ಕಿತು. ನೋಡಿ, ನಿಮ್ಮಂತ ವ್ಯಕ್ತಿಯನ್ನ ಪಡೆದ ನಾನೀ ಪುಣ್ಯವತಿ. ನಾಳೆಯಿಂದ ಪ್ರಾರಂಭ ಮಾಡುವೆ ಆ ಸಂಸಾರದಲ್ಲಿ ಸೇಡೆಂಬ ಜ್ವಾಲೆಯನ್ನು. ಹೇಗಾದ್ರೂ ಮಾಡಿ ಆ ಮನೆಯನ್ನ ಒಡೆದು ಹಾಕಿ ನನ್ನ ಗಂಡನನ್ನ ಮನೆಯಿಂದ ಹೊರತಂದು ಬೇರೆ ಒಂದು ಮನೆ ಹೂಡಿ ದಿನನಿತ್ಯ ಸುಖ ಅನುಭವಿಸುವೆ ನಿಮ್ಮ ಮಡದಿಯಾಗಿ. ಹೆಚ್ಚಿದೆ ನಿನ್ನ ಧೈರ್ಯಕ್ಕೆ, ಎದ್ದರೆ ನಿನ್ನಂತ ಧೈರ್ಯದ ಹೆಣ್ಣಿರಬೇಕು. ರೂಪ, ಈ ಸಂತೋಷ ದೊರಕಿದ ಈ ಸುದಿನ ನಮ್ಮಿಬ್ಬರ ಬಾಳಲ್ಲಿ ಒಂದು ಗೀತೆಯನ್ನು ಹಾಡಿ ನಮ್ಮಿಬ್ಬರ ಪ್ರೇಮ ಸಮ್ಮೇಳನದ ಒಂದು ಶ್ರೀತುಂಬನಲ್ಲಿ ಹೊರಟು. ಹಾಗಲ್ಲ, ದಾರಿಯಲ್ಲಿ ಯಾರಾದರೂ ಕಂಡ್ರೆ ಹೆದರಬೇಡ. ಇಲ್ಲಿ ಜನ ಬರುವುದೇ ಅಪರೂಪ. ಕ್ಷಣವೊಂದಲ್ಲಿ ನುಡಿಯನ್ನು ನುಡಿದು ನಮ್ಮ ಪ್ರೇಮ ಸಮ್ಮೇಳನಕ್ಕೆ ಒಂದು ಗೀತೆಯನ್ನು ಹಾಡುವ. ನಿಮ್ಮ ಇಷ್ಟದಂತೆ ಆಗಲಿ ನನ್ನ ರಾಜ. ಯುಗಗಳ ಕಳೆದು ಉರುಳಿದರು